ಯಾವುದಾದ್ರು ಪದ್ಯ ಅನುಮಾನ ಇದ್ರೆ ಕೇಳಿ ತಿಳ್ಕೊಳ್ಳಿ. ಸರ್ ಆಗಿದೆ ಸರ್, ಅರ್ಥ ಆಗಿದೆ ಮೂವತ್ತೆಂಟನೇದು ಅಲ್ವಾ? ಲಾಸ್ಟ್ ಪೋಯಮ್ ಮಾಡಿದ್ದೀರಾ, 38 ಪೇಜಲ್ಲಿ ಲಾಸ್ಟ್ ಪೋಯಮ್ ಆಗಿದೆ. ಮೂವತ್ತೆಂಟನೇ ಪುಟ ಲಾಸ್ಟ್ ಬಟ್ ಒಂದ್ ಮಾಡಿಲ್ಲ. ಅದರ ಹಿಂದಿನ ಪದ್ಯನ ಸ್ವಲ್ಪ ಒಂದು ರೀಕ್ಯಾಪ್ ಮಾಡಿಕೊಂಡು ನಾವು ಮುಂದುವರಿಸ್ಕೊಂಡು ಹೋಗೋಣ. ಇಂದ್ರ ವಸಿಷ್ಠರನ್ನು ಕೇಳ್ತಾನೆ, ಈ ಭೂಮಂಡಲದಲ್ಲಿ ಸತ್ಯವನ್ನು ಆಚರಿಸ್ತಾ ರಾಜ್ಯಭಾರವನ್ನು ಮಾಡ್ತಾ ಇರ್ತಕ್ಕಂಥವ್ರು ಯಾರಿದ್ದಾರೆ ಎನ್ನುವಂಥ ಒಂದು ಪ್ರಶ್ನೆಯನ್ನು ಆತ ಕೇಳ್ತಾನೆ. ಅದಕ್ಕೆ ವಸಿಷ್ಠರು ಉತ್ತರಿಸ್ತಾರೆ, ಬೆಸಗೊಂಡಡೆ ಇಕ್ಷ್ವಾಕು ವಂಶದ ಒಳಗಣ ಚತುರ್ದಶ ಭುವನಪತಿಗಳ ಒಳಗೆ ಇಂದು ತನಕ ಆ ನರಿಯೇ ಉಸಿವದ್ದದವರಿಲ್ಲ, ಇಂದಣ ಅರಸುಗಳನ್ನು ಉದ್ಧರಿಸಲು ಎಂದು ಅವತರಿಸಿದ ವಸುದ ಅಧಿಪತಿ ಹರಿಶ್ಚಂದ್ರನ್ ಆತನ ಸತ್ಯದ ಯಸಕಮಂ ಪಗಳ್ ಎನ್ನಳವೆ ಪಣಿಪತಿಗೆ ಅರಿದು ಶಶಿಮೌಳಿ ಆಣೆಯನಲ್ ಆ ವಶಿಷ್ಠಂಗೆ ಕೋಪಿಸಿದ ವಿಶ್ವಾಮಿತ್ರನು. ಬೆಸಗೊಂಡಡೆ ನೀವು ಕೇಳಿದರೆ, ನೀವು ಇಕ್ಷ್ವಾಕು ವಂಶದ ವಿಚಾರವನ್ನು ನೀವು ಕೇಳಿದರೆ, ಬೆಸಗೊಂಡಡೆ ಇಕ್ಷ್ವಾಕು ವಂಶದ ಒಳಗಣ, ಇಕ್ಷ್ವಾಕು ಇಕ್ಷು ಅಂದರೆ ಕಬ್ಬಿನ ರಸ, ಕಬ್ಬು ಮತ್ತು ಅದನ್ನು ಮೊದಲು ಬೆಳೆದಂಥ ರಾಜರು ಎನ್ನುವ ವಿಚಾರವನ್ನು ನಾನು ಹಿಂದಿನ ತರಗತಿಯಲ್ಲಿ ಹೇಳಿದ್ದೆ. ಬೆಸಗೊಂಡೊಡೆ ಇಕ್ಷ್ವಾಕು ವಂಶದ ಒಳಗಣ, ಇಕ್ಷ್ವಾಕು ವಂಶದ ಒಳಗೆ ಚತುರ್ದಶ 14, ಚತುರ್ ಅಂದರೆ 4, ದಶ ಅಂದರೆ 10, 14 ಭುವನಪತಿಗಳು, ಭುವನ ಭೂಮಂಡಲದ ಪತಿಗಳು ಒಡೆಯರು ರಾಜರು ಅಂದರೆ ಇಕ್ಷ್ವಾಕು ವಂಶದ 14 ಅರಸರುಗಳ ಬಗ್ಗೆ ನನಗೆ ತಿಳಿದಿದೆ, ನಾನು ಚೆನ್ನಾಗಿ ತಿಳ್ಕೊಂಡಿದ್ದೇನೆ ಅನ್ನೋ ಮಾತನ್ನು ಅವರು ವಶಿಷ್ಠ ಹೇಳ್ತಾನೆ ಇಂದ್ರನಿಗೆ. ಚತುರ್ದಶ ಭುವನಪತಿಗಳ ಒಳಗೆ ಇಂದು ತನಕ ಭುವನಪತಿಗಳ ಒಳಗೆ ಇಂದು ತನಕ ಆ ನರಿಯೇ ಇದುವರೆಗೆ ನಾನು ಸುಳ್ಳನ್ನು ಹೇಳದೆ ಇರ್ತಕ್ಕಂಥವ್ರನ್ನ ನಾನು ತಿಳಿದಿಲ್ಲ. ಆನ್ ಅರಿಯೇ, ಆನ್ ಅಂದರೆ ನಾನು, ಅರಿಯೇ ತಿಳಿದಿಲ್ಲ, ಉಸಿವದ್ದದವರಿಲ್ಲ, ಸುಳ್ಳನ್ನು ಹೇಳದೆ ಇರ್ತಕ್ಕಂಥವರು ಯಾರು ಇಲ್ಲ ಅನ್ನೋ ಮಾತನ್ನು ಆತ ಇಲ್ಲಿ ಹೇಳ್ತಾನೆ. ಉಸಿವದ್ದದವರಿಲ್ಲ, ಸುಳ್ಳನ್ನು ಹೇಳದೆ ಇರ್ತಕ್ಕಂಥವರು ಯಾರು ಇಲ್ಲ ಅನ್ನೋ ಮಾತನ್ನು ಆತ ಹೇಳ್ತಾನೆ. ಉಸಿ ಒದ್ದದವರು, ಒದ್ದು ಅಂದರೆ ಆವರಿಸು ಅಂತ ಅರ್ಥ, ಉಸಿಯನ್ನು ಹೊಂದಿರ್ತಕ್ಕಂಥವ್ರು, ಸುಳ್ಳನ್ನು ಹೇಳದೇ ಇರ್ತಕ್ಕಂಥವ್ರು, ಸುಳ್ಳನ್ನು ಹೊಂದಿರ್ತಕ್ಕಂಥವ್ರು. ಒದ್ದದವರು ಇಲ್ಲ, ಯಾರೂ ಇಲ್ಲ, 14 ರಾಜರುಗಳಲ್ಲಿ ಯಾರೂ ಸುಳ್ಳನ್ನು ಹೇಳದೇ ಇರ್ತಕ್ಕಂಥವ್ರು ಇಲ್ಲ, ಎಲ್ಲರೂ ಸುಳ್ಳನ್ನು ಹೇಳಿದ್ದಾರೆ. ಇಂದಣ ಅರಸುಗಳನ್ನು ಉದ್ಧರಿಸಲು ಈ 14 ಅರಸರುಗಳ ಬಗ್ಗೆ ಏನು ಹೇಳ್ತಾರೆ ವಸಿಷ್ಠರು, ಆ ಅರಸುಗಳಿಗೆ ಘನತೆಯನ್ನು ತಂದುಕೊಡೋದಕ್ಕೋಸ್ಕರ, ಉದ್ಧಾರವನ್ನು ಮಾಡಲಿಕ್ಕೋಸ್ಕರ ಉದ್ಧರಿಸಲು ಅವತರಿಸಿದ, ಹುಟ್ಟಿದ. ಹೀಗೆ ಹುಟ್ಟಿದವನು ಯಾರಂದರೆ ವಸುದೆಯ ಅಧಿಪತಿ, ವಸುದೆ ಅಂದರೆ ಭೂಮಿಯ ಅಧಿಪತಿ ಹರಿಶ್ಚಂದ್ರ ಹುಟ್ಟಿದ. ಈ ಹಿಂದಿನ ಇಕ್ಷ್ವಾಕು ವಂಶದ ಅರಸರುಗಳನ್ನು ಉದ್ಧರಿಸೋದಕ್ಕೋಸ್ಕರ ಹರಿಶ್ಚಂದ್ರ ಹುಟ್ಟಿದ ಅನ್ನೋ ಮಾತನ್ನು ಇಲ್ಲಿ ಹೇಳ್ತಾರೆ ವಸಿಷ್ಠರು. ಈ ಮಾತನ್ನು ಹೇಳ್ತಾರೆ ವಸುದೆಯ ಅಧಿಪತಿ ಒಡೆಯ ಹರಿಶ್ಚಂದ್ರನು, ಆತನ ಹೆಸರು ಹರಿಶ್ಚಂದ್ರ ಅಂತ. ಆತನ ಸತ್ಯದ ಯಸಕಂ ಹೊಗಳಲು ಆತನ ಸತ್ಯದ ಕಾರ್ಯಗಳನ್ನು ಹೊಗಳೋದಿಕ್ಕೆ ಹೊಗಳು ಪಕಾರ ಅಕಾರ ಆಗುತ್ತೆ, ಅದು ನಿಮ್ಗೆ ಗೊತ್ತಿರ್ತಕ್ಕಂಥದ್ದೇ, ಪಕಾರ ಹಕಾರ ಆಗ್ತಕ್ಕಂಥದ್ದು. ಪೊಗಳಲ್ ಎನ್ನ ಅಳವೆ, ಅವರನ್ನು ಹೊಗಳುವಂಥ ಶಕ್ತಿ ನನಗಿದೆಯೇ ಅನ್ನೋ ಮಾತನ್ನು ವಸಿಷ್ಠ ಹೇಳ್ತಾನೆ. ಪೊಗಳಲ್ ಎನ್ನ ಅಳವೆ ಅನ್ನೋ ಮಾತನ್ನು
ಇಲ್ಲಿ ಹೇಳ್ತಾನೆ. ಹಾಗೆ ಪೊಗಳಲ್ ಎನ್ ಅಳವೆ, ನನಗೆ ಸಾಮರ್ಥ್ಯ ಇದೆ. ಅಳವು ಅಂದ್ರೆ ಸಾಮರ್ಥ್ಯ ಅಂತ. ಪೊಗಳಲ್ ಎನ್ನ ಅಳವೆ, ಅಳವು ಸಾಮರ್ಥ್ಯ, ಅವರನ್ನ ಹೊಗಳುವಂತ ಶಕ್ತಿ ಸಾಮರ್ಥ್ಯ ನನಗಿದೆಯೇ ಅನ್ನೋ ಮಾತನ್ನ ಆತ ಕೇಳ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಪೊಗಳಲ್ ಎನ್ನ ಅಳವೆ ಅನ್ನೋ ಮಾತನ್ನ ಆತ ಕೇಳ್ತಾನೆ. ಪೊಗಳಲ್ ಎನ್ನ ಅಳವೆ, ಎನ್ನ ಅಳವೆ, ಎನ್ನ ಅಳವು ಸಾಮರ್ಥ್ಯ, ಎನಗೆ ಸಾಮರ್ಥ್ಯ ಇದೆಯೇ ಅನ್ನೋ ಮಾತನ್ನ ಆತ ಕೇಳ್ತಾನೆ. ಪಣಿಪತಿಗೆ ಅರಿದು, ಪಣಿಪತಿಗೆ ಸರ್ಪಗಳ ಒಡೆಯ ಆದಿಶೇಷ, ಪಣಿಪತಿಗೆ ಅರಿದು, ಪಣಿ ಅಂದರೆ ಸರ್ಪ, ಸರ್ಪಗಳ ಪತಿ ಅಂದರೆ ಒಡೆಯ, ಆದಿಶೇಷನಿಗೆ ಗೊತ್ತಿದೆ. ಶಶಿಮೌಳಿ ಆಣೆಯನಲ್, ಶಶಿಮೌಳಿ ಅಂದರೆ ಶಿವ ಅಂತ, ಶಶಿಯನ್ನ ಮೌಳಿ ಧರಿಸಿರ್ತಕ್ಕಂಥವನು. ಶಶಿಯಾಣೆಯನಲ್, ಶಿವನಾಣೆಯನಲ್ ವಶಿಷ್ಠಂಗೆ ಕೋಪಿಸಿದ ವಿಶ್ವಾಮಿತ್ರ, ವಶಿಷ್ಠನಿಗೆ ವಿಶ್ವಾಮಿತ್ರ ಕೋಪಿಸ್ಕೊಳ್ತಾನೆ. ಈ ರೀತಿ ಅರಿದು ಅನ್ನೋದಕ್ಕೆ ಇಲ್ಲಿ ಮೇಲೆ ಅರಿ ಏನ್ ಬೇಕಾದ್ರೆ ಶಕಟರೇಖ ಬಂದಿದೆ, ಇಲ್ಲಿ ಮಾಲ್ ರಾ ಇದೆ. ಅರಿದು, ಈ ಅರಿದುಗೆ ಸಾಧ್ಯ ಅಸಾಧ್ಯ ಅನ್ನೋ ಅರ್ಥ ಬರುತ್ತಲ್ವಾ? ಪಣಿಪತಿಗೆ ಅರಿದು, ಪಣಿಪತಿಗೆ ತಿಳಿದಿದೆ ಅಂದ್ರೆ ಪಶುಪತಿಗೂ ಸಾಧ್ಯ, ಆದಿಶೇಷನಿಗೂ ಸಾಧ್ಯ ಇಲ್ಲ ಅನ್ನೋ ಅರ್ಥ ಬರುತ್ತಲ್ವಾ? ಹೌದು, ಆ ರೀತಿ ನೀವು ಅದನ್ನ ಅನ್ವಯ ಮಾಡ್ಕೊಳ್ಬಹುದು. ಪಣಿಪತಿಗೂ ಸಹ ಅಸಾಧ್ಯವಾದಂತ ಮಾತು. ಸೆಕ್ರೆಟರಿಫ ಇದ್ದಾಗ ಅರಿ ಅಂದ್ರೆ ಗೊತ್ತಿಲ್ಲ ಅಂತ ಆಗುತ್ತೆ. ಹೌದು, ಇದು ಈ ರ ಇದ್ದಾಗ ಅರಿದು ಅಂದ್ರೆ ಅಸಾಧ್ಯ ಅನ್ನೋ ಅರ್ಥ ಬರುತ್ತೆ ಅಂತ. ಹೌದು, ಪಣಿಪತಿಗೂ ಸಹ ಸಾಧ್ಯವಿಲ್ಲ ಎನ್ನುವಂತ ಅರ್ಥದಲ್ಲಿ ಬಳಸ್ಕೊಳ್ಬಹುದು. ಶಶಿಮೌಳಿ ಆಣೆ, ಶಶಿಯನ್ನ ಮೌಳಿ ಆಣೆ, ಶಶಿಯನ್ನ ಧರಿಸಿರ್ತಕ್ಕಂಥವನಿದ್ದಾನಲ್ವಾ ಅವನ ಆಣೆ, ನನಗೆ ಆ ಸಾಮರ್ಥ್ಯ ಇಲ್ಲ ಎನ್ನುವಂತ ಒಂದು ಮಾತನ್ನ ಇಲ್ಲಿ ಹೇಳ್ತಾನೆ. ವಶಿಷ್ಠಂಗೆ ಕೋಪಿಸಿದ ವಿಶ್ವಾಮಿತ್ರನು, ಅದಕ್ಕೆ ವಿಶ್ವಾಮಿತ್ರನಿಗೆ ಕೋಪ ಬಂತು. ಯಾಕೆ ಕೋಪ ಬಂತು? ಮೊದಲಿಂದಲೇ ಇವರಿಬ್ಬರು ವೈರಿಗಳೇ, ಹಾಗಾಗಿ ಹರಿಶ್ಚಂದ್ರನ ವಿಚಾರವನ್ನು ತೆಗೆದುಕೊಂಡು ಅದೇ ವಂಶದವನಾದಂಥ ವಿಶ್ವಾಮಿತ್ರ, ಹಿಂದೆ ವಿಶ್ವರಥ ಎಂದು ಏನಾಗಿದ್ದ ಆತ ಶ್ರೇಷ್ಠನಾದಂಥ ರಾಜ, ಉಳಿದ 14 ರಾಜರು ಸುಳ್ಳನ್ನು ಹೇಳಿದ್ರು, ಅವರನ್ನು ಉದ್ಧರಿಸೋದಕ್ಕೋಸ್ಕರ ಬಂದ ಈ ಹರಿಶ್ಚಂದ್ರ ಅನ್ನೋ ಮಾತನ್ನು ಹೇಳಿದಾಗ ಸಹಜವಾಗಿ ಅದೇ ವಂಶದವನಾದಂಥ ವಿಶ್ವಾಮಿತ್ರನಿಗೆ ಕೋಪ ಬಂತು. ಅದಕ್ಕೆ ಕಾರಣ ಏನು? ಇಲ್ಲೊಂದು 3 ಕಾರಣಗಳನ್ನು ಪಟ್ಟಿ ಮಾಡ್ತಾರೆ. ತೀವಿದ ಒಡ್ಡೋಲಗದ ನಡುವೆ ತನ್ನಂ ಮೊದಲೋಳ್ ಓವಿ ನುಡಿಸದ ಕೋಪವೊಂದು, ಆ ವಶಿಷ್ಠ ಮುನಿ ಯಾವುದಂ ಪೇಳ್ದಡೆ ಅದನ್ ಅಲ್ಲೆಂಬ ಭಾಷೆ 2, ಅಖಿಳ ಜೀವಾವಳಿಯಲ್ಲಿ ಬಾವಿಪಡೆ ಕುಂದನಲ್ಲದೆ ಲೇಸ ಕಾರಣದಿಹ ಭಾವ ಮುಪ್ಪರಿಗೊಂಡು ಕುಡಿವರಿದು ಕಡು ಕೋಪ ಆವರಿಸಿ ಕೌಶಿಕಂ ನಿಂದು ನಿಲ್ ನುಡಿಯಬೇಡೆಂದು ಜರೆದು ಇಂತು ಎಂದನು. ಪದವನ್ನು ವಿಭಾಗ ಮಾಡಿಕೊಂಡ್ರೆ ಹೆಚ್ಚೆಚ್ಚು ಸರಳ ಆಗುತ್ತೆ ಆ ಒಂದು ಪದ್ಯವನ್ನು ಅರ್ಥ ಮಾಡಿಕೊಳ್ತಕ್ಕಂಥದ್ದು. ತೀವಿದ ಒಡ್ಡೋಲಗದ ನಡುವೆ ತುಂಬಿದ ರಾಜಸಭೆ, ಇಂದ್ರನ ಸಭೆ, ಒಡ್ಡೋಲಗ ಅಂದರೆ ಸಭೆ, ದೊಡ್ಡ ಸಭೆ, ತೀವು ಅಂದರೆ ತುಂಬಿದ, ಒಡ್ಡೋಲಗದ ಒಳಗೆ ನಡುವೆ ತನ್ನಂ ಮೊದಲೋಳ್ ಓವಿ ನುಡಿಸದ, ತನ್ನನ್ನು ಮೊದಲು ಪ್ರೀತಿಯಿಂದ ನುಡಿಸದ, ಮಾತನಾಡಿಸದೆ ಇದ್ದಂಥ ಇಂದ್ರನನ್ನ ಮೇಲೆ ಕೋಪ ಮಾಡಿಕೊಳ್ತಾನೆ. ಇಂದ್ರ ತನ್ನನ್ನು ಪ್ರೀತಿಯಿಂದ ಮೊದಲು ಮಾತನಾಡಿಸ್ಬೇಕಾಗಿತ್ತು. ಅದಕ್ಕೆ ಬದಲಿಯಾಗಿ ಅವನೇನು ಮಾಡ್ದ? ಅದಕ್ಕೆ ಬದಲಿಯಾಗಿ ವಶಿಷ್ಠನನ್ನು ನುಡಿಸ್ದ ಅನ್ನೋ ಮಾತನ್ನು ಅವರು ಇಲ್ಲಿ ಹೇಳ್ತಾರೆ. ವಶಿಷ್ಠನನ್ನು ನುಡಿಸ್ತಾ ಅದು ಉಚಿತವಾದದ್ದಲ್ಲ ಅನ್ನೋ ಮಾತನ್ನು ಆತ ಭಾವಿಸ್ಕೊಳ್ತಾನೆ. ನುಡಿಸದ ಕೋಪ ಒಂದು, ಆ ವಶಿಷ್ಠ ಮುನಿ ಯಾವುದಂ ಪೇಳ್ದೊಡೆ ಅಲ್ಲ ಎಂಬ ಭಾಷೆ 2. ವಶಿಷ್ಠ ಏನು ಹೇಳ್ತಾನೋ ಅದಕ್ಕೆ ವಿರುದ್ಧವಾಗಿ ಮಾತನಾಡ್ತಕ್ಕಂಥದ್ದು ಇನ್ನೊಂದು, ಇಲ್ಲ ಅವನು ಹೇಳಿರ್ತಕ್ಕಂಥದ್ದು ಸರಿಯಲ್ಲ, ತಪ್ಪು ಎಂದು ಹೇಳುವಂಥ ಒಂದು ಭಾವ ಹರಿಶ್ಚಂದ್ರನಲ್ಲಿ, ಸಾರಿ, ವಿಶ್ವಾಮಿತ್ರನಲ್ಲಿತ್ತು. ಅದನ್ನು ಇಲ್ಲ ಅಂತ ಹೇಳ್ತಾನೆ. ಯಾವ ವಶಿಷ್ಠ ಮುನಿ ಯಾವುದಂ, ಯಾವುದನ್ನು, ಯಾವುದೇ ಆದರೂ
ಯಾವುದೇ ವಿಚಾರವನ್ನೇ ಆದರೂ ಹೇಳಿದರೂ ಸಹ ಯಾವುದಂ ಪೇಳ್ದೊಡೆ ಅದನ್ ಆ ವಿಚಾರವನ್ನು ಅಲ್ಲ ಎಂಬ ಭಾಷೆ ಅಲ್ಲ ಎಂಬ ಭಾಷೆ ಎರಡು ಇಲ್ಲ ಸುಳ್ಳದು ಎಂದು ಹೇಳುವಂಥ ಇನ್ನೊಂದು ಮಾತು ಭಾಷೆ ಎರಡು ಅಖಿಳ ಜೀವಾವಳಿಯಲ್ಲಿ ಅಖಿಳ ಅಖಿಲ ಅಖಿಲ ಅಂದರೆ ಸಮಸ್ತ ಅಂತ ಸಮಸ್ತ ಜೀವಾವಳಿಯಲ್ಲಿ ಬಾವಿಪಡೆ ಯೋಚಿಸಿದರೆ ಕುಂದನಲ್ಲದೆ ಲೇಸ ಕಾಣದಿಹ ವಿಶ್ವಾಮಿತ್ರನ ಮನೋಭಾವ ಯಾವ ಥರದ್ದು ಅಖಿಳ ಸಮಸ್ತ ಜೀವ ಸಂಕುಲದಲ್ಲಿ ಆತ ಕೆಡುಕನ್ನು ಕಾಣುವ ಕೆಟ್ಟದ್ದನ್ನು ಕಾಣುವ ಬಾವಿಪಡೆ ಕುಂದನಲ್ಲದೆ ಕುಂದು ಅಂದರೆ ಕೆಟ್ಟದ್ದು ಕೆಡುಕು ಲೋಪ ಕುಂದನ್ ಅಲ್ಲದೆ ಕುಂದನ್ನ ಅಲ್ಲದೆ ಲೇಸ ಕಾಣದಿಹ ಲೇಸು ಒಳಿತು ಒಳಿತನ್ನ ಕಾಣದೆ ಇಹ ಕಾಣದೆ ಇರುವ ಭಾವ ಆತನ ಮನೋಭಾವ ಮುಪ್ಪರಿಗೊಂಡು ಮೂರು ಸೇರಿ ಮುಪ್ಪರಿಗೊಂಡು ಕುಡಿವರಿದು ಚಿಗುರಿ ಆ ಭಾವನೆ ಚಿಗುರಿ ಕಡು ಕೋಪ ಆವರಿಸಿ ಕಡು ಅಂದರೆ ಹೆಚ್ಚಾದ ಹೆಚ್ಚಿನ ಕೋಪ ಆವರಿಸಿ ಹೆಚ್ಚಿನ ಕೋಪ ಅವನನ್ನು ತುಂಬಿಕೊಳ್ತು ಕೌಶಿಕಂ ವಿಶ್ವಾಮಿತ್ರನು ಕುಶಿಕತನಯ್ಯ ನಮಗ ಕೌಶಿಕ ಅಂತ ಅರ್ಥ ಕೌಶಿಕಂ ನಿಂದು ನಿಲ್ ನುಡಿಯಬೇಡ ಸಭೆಯಲ್ಲಿ ನಿಂತ್ಕೊಳ್ತಾನೆ ನಿಂತ್ಕೊಂಡು ಹೇಳ್ತಾನೆ ನಿಲ್ ದಾತೋದು ನಿಲ್ ನುಡಿಯಬೇಡ ಮಾತಾಡಬೇಡ ಮುಂದಕ್ಕೆ ನುಡಿಯಬೇಡ ಎಂದು ಜರೆದು ಅವನನ್ನು ಹೀಗೆಳಿತಾನೆ ಜರೆದು ಜರಿದು ಹಂಗಿಸಿ ಇಂತೆಂದನು ಅವನನ್ನು ಹೀಗೆಳೆದು ಹಂಗಿಸಿ ಹೀಗೆ ಹೀಗೆ ಹೇಳ್ತಾನೆ ವಿಶ್ವಾಮಿತ್ರ ವಶಿಷ್ಠ ಮುನಿಯನ್ನು ಕುರಿತು ಪದ್ಯ ಅರ್ಥ ಆಗಿದೆ ಅಂತ ಭಾವಿಸ್ತೇನೆ ಮುಂದಿನ ಪದ್ಯಕ್ಕೆ ಹೋಗೋಣ ಆರನೇ ಷಟ್ಪದಿ ಈಗಿದೆ ಬೇಸರದೆ ಕೇಳುವ ದೇವೇಂದ್ರನು ಉಂಟೆಂದು ಇಂತು ಏಸದೆ ಅಕಟಕಟ ಸೊರಹುವರೆ ವಸಿಷ್ಠ ಏನೇ ನಾ ಸೊರಹಿದ ಆತನ ಅವನ್ ಅಧಿಕನಲ್ಲದನೆ ಏಳ್ ಮುನಿದ ಮೋರೆಯೋಳ್ ಎಂದೆನೆ ರಾಸಿ ಒಂದುಂಟು ಅಧಿಕನ್ ಅಧಿಕ ನಹನೆನಲು ಹೊನ್ನ ಮಾತು ಈ ಸಭೆಯೊಳೇಕೆ ಸತ್ಯನೇ ಏಳೆನಲು ಸತ್ಯ ಲೇಷವಂತವನಾಳುವ ದೇಶದೊಳು ಕೇಳ್ದರಿಯನೆಂದ ವಿಶ್ವಾಮಿತ್ರನು ಒಂದೇ ಮಾತು ಹೇಳ್ಬಿಡ್ತಾನೆ ಅವನ ರಾಜ್ಯದಲ್ಲಿ ಸತ್ಯನೇ ಕೇಳಿಲ್ಲ ನಾನು ಅಂತ ಇಷ್ಟೆಲ್ಲ ಹೇಳ್ತಾ ಇದೀಯ ನೀನು ಮಹಾನ್ ಶಕ್ತಿವಂತ ಅವನು ಬುದ್ಧಿವಂತ ಸತ್ಯವಂತ ಅಂತ ಎಲ್ಲ ಹೇಳ್ತಾ ಇದ್ದೀಯ ಹೊಗಳ್ತಾ ಇದೆಯಾ ಯಾಕೆ ಹೊಗಳ್ತಾ ಇದೆಯಾ ಅವನಂತ ಸತ್ಯವಂತನೇ ನನಗೆ ಗೊತ್ತಿದೆ ನಾನು ಅದೇ ವಂಶದವನಲ್ವೇ ಅನ್ನೋ ಮಾತನ್ನು ವಿಶ್ವಾಮಿತ್ರ ಹೇಳ್ತಾನೆ ಕೌಶಿಕ ಇಲ್ಲಿ ಹೇಳ್ತಾನೆ ಬೇಸರದೆ ಕೇಳುವ ದೇವೇಂದ್ರನ ಉಂಟೆಂದು ನೀನೇನು ಹೇಳಿದ್ರು ಬೇಸರ ಮಾಡ್ಕೊಳ್ದಲ್ಲೇ ಕೇಳ್ತಾ ಇರ್ತಕ್ಕಂಥ ದೇವೇಂದ್ರ ಇದ್ದಾನೆ ಅಂತ ಅಂದ್ಕೊಂಬಿಟ್ಟು ಏಸದೆ ಅಸಹ್ಯವನ್ನೂ ಸಹ ಪಡೆದೆ ನೀನು ನಾನು ಹೇಳಿದ್ದೆಲ್ಲ ಕೇಳ್ತಾನೆ ಅಂತ ಅಂದ್ಕೊಂಬಿಟ್ಟು ಅಕಟ ಅಕಟ ಅಯ್ಯಯ್ಯೋ ಅವನು ವ್ಯಂಗ್ಯ ನೋಡಿ ಗೇಲಿ ಹೆಂಗ್ ಮಾಡ್ತಾನೆ ವಶಿಷ್ಠನ ಅಯ್ಯಯ್ಯೋ ಎಂಥ ಮನುಷ್ಯನಯ್ಯ ನೀನು ನೀನು ಎಂಥ ಋಷಿಯಯ್ಯ ಅವನು ಕೇಳ್ತಾನೆ ದೇವೇಂದ್ರ ಅಂತ ಅಂದ್ಕೊಂಬಿಟ್ಟು ನೀನು ಸುಮ್ಮನೆ ಹೇಳ್ಕೊಳ್ತಾ ಹೋಗ್ತಾ ಇದೆಯಾ ಹರಡ್ತಾ ಇದೆಯಾ ಅವನ ಮುಂದೆ ನೀನು ಹೇಳಿದ್ದೆಲ್ಲ ಸತ್ಯ ಅಂತ ನೀನು ಭಾವಿಸ್ಕೊಂಡಿದ್ಯಾ ದೇವೇಂದ್ರ ಅದು ನಿಜ ಅಂತ ಅಂದ್ಕೊಂಬಿಟ್ಟಿದ್ದಾನೆ ಆದರೆ ನಿನಗೆ ನಾನು ತಿಳಿಸ್ತೇನೆ ನೀನು ಹೇಳಿದ ಹಾಗೆ ಹರಿಶ್ಚಂದ್ರನೇನು ಮಹಾನ್ ಸತ್ಯವಂತನಲ್ಲ ಅಂತ ಅವನ ಒಂದೆರಡು ಉದಾಹರಣೆಗಳನ್ನು ಕೊಡ್ತಾನೆ ಹರಿಶ್ಚಂದ್ರ ಹಿಂದೆ ಏನು ಮಾಡಿದ್ದ ಅವನ ಲೋಪ ಏನು ಅನ್ನೋದನ್ನು ಕೌಶಿಕ ಇಲ್ಲಿ ವಿವರಿಸ್ತಾನೆ ಏಸದೆ ಅಕಟಕಟ ಸೊರಹುವರೆ ಹರಡ್ತಾರೆಯೇ ವಾಸಿಷ್ಠ ಏನೇ ನಾ ಸೊರಹಿದ ವಾಸಿಷ್ಠ ಏನೇ ವಶಿಷ್ಠನೇ ಎನ್ನಲು ನಾ ಸೊರಹಿದ ನಾನು ಹರಟಿದ ಆತನ ಅವನ್ ಅಧಿಕನಲ್ಲದನೆ ಹೇಳ್ ಆತನ್ ನಾ ಸೊರಹಿದ ಆತನ ಅವನ್ ಅಧಿಕನ್ ಅಲ್ಲದನೆ ಹೇಳ್ ಅದನ್ನು ಈ ಪದ ವಿಭಾಗ ಮಾಡಿಕೊಳ್ಬೇಕು ಇಲ್ಲಿ ವಾಸಿಷ್ಠ ಏನೇ ನಾ ಸೊರಹಿದನ್ ನಾ ಹೇಳಿದ್ದನ್ನು ನಾನು ಹರಟಿದ್ದನ್ನ ಆತನ ಆತನ್ ಅವನ ಅಧಿಕನ್ ಅಲ್ಲದನೆ ಹೇಳು
ನಾನು ಹರಟ್ತೀನಲ್ಲ, ಆ ಹರಟಿದ್ದನ್ನ ಅಧಿಕ ಅಲ್ಲವೇ ಹೇಳು. ಮುನಿದ ಮೋರೆಯೊಳೆಂದೇನೆ ಕೋಪಿಸಿಕೊಂಡಂತ ವಿಶ್ವಾಮಿತ್ರ ಹೇಳ್ತಾನೆ, ನೀನು ಹೇಳದಲ್ಲ ಅವನು ಹರಟಿದ್ಯಲ್ಲ ಇದುವರೆಗೆ ಇಂದ್ರ ಕೇಳ್ತಾನೆ ಅಂತ, ಆ ಹರಟಿದ್ದು ಅದು ಶ್ರೇಷ್ಠವೇ, ನೀನಾಗ ಭಾವಿಸ್ತೀಯೇ ಹೇಳು. ಮುನಿ ಮುನಿದ ಮೋರೆಯ, ಮುನಿದ ಕೋಪಿಸಿಕೊಂಡ ಮುಖದ, ಮುನಿದ ಮೋರೆಯೋಳ್ ಎಂದನೆ, ಕೋಪಿಸಿಕೊಂಡ ಮುಖದಲ್ಲಿ ಎಂದನೆ ಹೇಳಿದನೆ. ರಾಸಿ ಒಂದುಂಟು, ರಾಸಿ ಒಂದುಂಟು ಅಧಿಕ ಅಧಿಕ ನಹನ್ಯನಲು ಒನ್ನ ಮಾತು ಈ ಸಭೆಯೊಳೇಕೆ ಸತ್ಯನೇ ಹೇಳೆನಲು ಸತ್ಯ ಲೇಷ ಅಂತವನಾಳ್ವ ದೇಶದೊಳು ಕೇಳ್ದರಿಯನೆಂದ ವಿಶ್ವಾಮಿತ್ರನು. ವಿಶ್ವಾಮಿತ್ರ ಹೇಳ್ತಾನೆ ಇಲ್ಲಿ ನಮ್ಮ ನಡುವೆ, ಇಬ್ಬರ ನಡುವೆ ಇರ್ತಕ್ಕಂಥ ಚರ್ಚೆ ಏನು? ಹರಿಶ್ಚಂದ್ರ ಸತ್ಯವಂತನೇ ಅಲ್ವೇ ಅನ್ನೋ ವಿಚಾರ. ಅದಕ್ಕೆ ಅವನು ಪ್ರತಿಕ್ರಯಿಸ್ತಾನೆ, ರಾಶಿ ಒಂದುಂಟು ಅವನ ಬಳಿಯಲ್ಲಿ, ಅವನು ಶ್ರೀಮಂತ, ರಾಶಿ ಒಂದಿದೆ ಅವನಲ್ಲಿ. ಅಧಿಕ ನಹನೆನಲು ಅವನ ಬಳಿ ಹಣ ಇದೆ, ಅವನು ಶ್ರೇಷ್ಠ ಅಂತ ಹೇಳ್ತಾ ಇದೆಯಾ? ಅಧಿಕನ್ ಅಧಿಕ ನಹನ್ ಎನ್ನಲು, ಅಧಿಕ ನಹನು ಅಧಿಕನಿದ್ದಾನೆ ಶ್ರೇಷ್ಠನಿದ್ದಾನೆ ಎನ್ನಲು ಒನ್ನ ಮಾತು ಈ ಸಭೆಯೊಳಕ್ಕೆ, ಈ ಹಣದ ಮಾತನ್ನ ನೀವು ಯಾಕೆ ಮಾತಾಡ್ತಾ ಇದ್ದೀರಾ ಅಂತ ವಸಿಷ್ಠ ವಿಶ್ವಾಮಿತ್ರನ ಕೇಳ್ತಾನೆ. ಹಣದ ಮಾತು ಇಲ್ಲಿ ಬೇಕೆ? ನಮ್ಮ ಚರ್ಚೆ ಇರೋದೇನು? ಈ ಭುವನದಲ್ಲಿ 14 ಅರಸರು ಈ ಹಿಂದೆ ಏನಿದ್ರು ಅವರೆಲ್ಲ ಸುಳ್ಳನ್ನು ಹೇಳಿದಂಥವರಿದ್ದಾರೆ. ಅಂಥವರನ್ನ ಉದ್ಧರಿಸೋದಕ್ಕೋಸ್ಕರ ಆ ವಂಶದಲ್ಲಿ ಹರಿಶ್ಚಂದ್ರ ಎನ್ನುವ ಒಬ್ಬ ಹುಟ್ಟಿದ್ದಾನೆ. ರವಿವಂಶದ ಅಥವಾ ಇಕ್ಷ್ವಾಕು ವಂಶದಲ್ಲಿ ಹರಿಶ್ಚಂದ್ರ ಎನ್ನುವವನು ಹುಟ್ಟಿದ್ದಾನೆ. ಅವನು ತನ್ನ ಹಿಂದಿನವರನ್ನೆಲ್ಲ ಉದ್ಧರಿಸಿದ ಅನ್ನೋದನ್ನ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಅದಕ್ಕೆ ಪರ್ಯಾಯವಾಗಿ ನಾನು ಭಗೀರಥನ ಒಂದು ಕಥೆಯನ್ನ ನಾನು ಹೇಳಿದೆ. ಇದೇ ಇಕ್ಷ್ವಾಕು ವಂಶದ ಭಗೀರಥ ಏನಿದ್ದಾನೆ, ದಿಲೀಪ ಚಕ್ರವರ್ತಿಯ ಮಗ, ಅವನು ತನ್ನ ತಾತಂದಿರನ್ನು ಉದ್ಧರಿಸೋದಕ್ಕೋಸ್ಕರ ದೇವಗಂಗೆಯನ್ನು ಭೂಮಿಗೆ ಕರೆದು ತರ್ತಾನೆ. ಶಿವ ತನ್ನ ಜಟೆಯಲ್ಲೇ ಬಂಧಿಸ್ತಾನೆ, ಭೂಮಂಡಲ ಎಲ್ಲ ಕೊಚ್ಚೋಗುತ್ತೆ ಅಂತ. ಆಗ ಶಿವನನ್ನು ಕುರಿತು ತಪಸ್ಸನ್ನು ಮಾಡ್ತಾನೆ. ಹಾಗೆ ತಪಸ್ಸನ್ನು ಮಾಡಿದಾಗ ಶಿವ ತನ್ನ ಮುಡಿಯಿಂದ ಗಂಗೆಯನ್ನು ಬಿಡುಗಡೆಗೊಳಿಸ್ತಾನೆ ಅನ್ನೋ ಒಂದು ಪುರಾಣದ ಒಂದು ಕತೆ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ ಅಂತ. ಹಾಗೆ ಅವನು ಭೂಮಿಗೆ ಕರೆದು ತನ್ನ ತಾತಂದಿರನ್ನು ಉದ್ಧರಿಸಿದ ಎನ್ನುವಂಥ ಒಂದು ಇದೇ ವಂಶದ ಒಂದು ಕತೆ ಇರ್ತಕ್ಕಂಥದ್ದು ನಾವು ಕಾಣ್ತೀವಿ. ಅದಕ್ಕೆ ಇವರಿಬ್ಬರ ನಡುವೆ ಸಂಭಾಷಣೆ ಒಂದೇ ಪದ್ಯದಲ್ಲಿ ವರ್ಧಕ ಷಟ್ಪದಿಯಲ್ಲಿ ನಡೀತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇವರಿಬ್ಬರು ಪರಸ್ಪರ ಮಾತಾಡ್ತಾ ಇದ್ದಾರೆ. ನಾನು ಏನು ಹೇಳಿದೆ, ಹರಿಶ್ಚಂದ್ರ ಶ್ರೇಷ್ಠ ಅಂತ ಹೇಳಿದೆ, ಅವನು ಸತ್ಯವಂತ ಅಂತ ಹೇಳಿದೆ, ಅದರ ಬಗ್ಗೆ ನೀನು ಮಾತಾಡು, ಅದನ್ನು ಬಿಟ್ಟು ನೀನು ಅವನು ಶ್ರೀಮಂತ, ಅವನ ಬಳಿಯಲ್ಲಿ ಹೆಚ್ಚು ಹಣ ಇದೆ, ಆ ಹಣವನ್ನು ನಿನಗೆ ಕೊಡ್ತಾನೆ, ಇವೆಲ್ಲ ಬೇಕೆ ಅನ್ನೋ ಪ್ರಶ್ನೆಯನ್ನು ಇಲ್ಲಿ ವಸಿಷ್ಠ ವಿಶ್ವಾಮಿತ್ರನಿಗೆ, ಕುಶಿಕತನೆಯಾದಂಥ ಕೌಶಿಕನಿಗೆ ಹೇಳ್ತಾನೆ. ಸತ್ಯನೇ ಏಳೆನಲ್ ಸತ್ಯ ಲೇಷ ಅಂತವನಾಳ್ವ ದೇಶದೊಳು ಕೇಳ್ದು ಅರಿಯನೆಂದ ವಿಶ್ವಾಮಿತ್ರನು. ಅದಕ್ಕೆ ಅವನು ಹೇಳ್ತಾನೆ, ಸತ್ಯ ಲೇಷ ಮಾತ್ರ, ಲೇಷ ಅಂದರೆ ಸ್ವಲ್ಪವೂ, ಲೇಷ ಅಂತವನಾಳ್ವ, ಲೇಷ ಅಂದರೆ ಸ್ವಲ್ಪ, ಅಂತವನು ಆಳುವ ದೇಶದೊಳು ಲೇಷ ಸತ್ಯವನ್ನು ಕೇಳ್ದರಿಯನೆಂದ ವಿಶ್ವಾಮಿತ್ರ. ವಿಶ್ವಾಮಿತ್ರ ಹೇಳ್ತಾನೆ, ಅವನು ಆಳುವ ದೇಶದ ಒಳಗೆ ಲೇಷವೂ ಸಹ ಸ್ವಲ್ಪವೂ ಸಹ ಸತ್ಯ ಅಂತಕ್ಕಂಥದ್ದು ಇಲ್ಲ. ಸತ್ಯ ಲೇಷ, ಸತ್ಯ ಲೇಷ ಅದು ಒಂದು ರೂಪಕ, ಸತ್ಯ ಲೇಷ, ಲೇಷ ಅಂದರೆ ಸ್ವಲ್ಪ ಅಂತ. ಸತ್ಯ ಲೇಷ ಅಂತವನು ಆಳ್ವ, ಹರಿಶ್ಚಂದ್ರನು ಆಳುತ್ತಿರುವ ದೇಶದೊಳು, ದೇಶದಲ್ಲಿ, ಒಳ್ ಅನ್ನೋ ಸಪ್ತಮಿ ವಿಭಕ್ತಿ ಪ್ರತ್ಯಯ ಹೊಸಗ್ರಹಣದಲ್ಲಿ ಅಲ್ಲಿ ಅಂತ ಆಗುತ್ತೆ. ಒಳ್ ಅನ್ನೋದು ಅಳಗನ್ನಡದಲ್ಲಿ ಸಪ್ತಮಿ ಇರುತ್ತೆ. ಅದಕ್ಕೆ ದೇಶದೊಳು ಕೇಳ್ದು ಕೇಳಿ ಅರಿಯೇ, ಕೇಳಿ ತಿಳಿದಿಲ್ಲ, ಕೇಳ್ದರಿಯೇನ್ ಎಂದ ವಿಶ್ವಾಮಿತ್ರನು. ವಿಶ್ವಾಮಿತ್ರ ಹೇಳ್ತಾನೆ, ಲವಲೇಶವೂ ಸಹ ಅವನ ರಾಜ್ಯದಲ್ಲಿ ಸತ್ಯ ಇದೆ ಎಂದು ಕೇಳಿ ನಾನು ತಿಳಿದಿಲ್ಲ ಅನ್ನೋ ಮಾತನ್ನು ಹೇಳ್ತಾನೆ ವಿಶ್ವಾಮಿತ್ರ ವಶಿಷ್ಠನಿಗೆ ಅಂತ. ಹೀಗೆ ಕೋಪಿಸ್ಕೊಳ್ಳೋದಕ್ಕೆ ಕಾರಣ ಏನು ಅನ್ನೋದನ್ನು ಇಂದಿನ ನಾವು ಪದ್ಯದಲ್ಲಿ ಪಟ್ಟಿ ಮಾಡಿದೆ. ಒಂದು 3 ಕಾರಣಗಳಿವೆ ಅನ್ನೋದನ್ನು ನಾವು ಪಟ್ಟಿ ಮಾಡಿದೆ. ಬೇಸರದೆ ಕೇಳುವ ದೇವೇಂದ್ರನು ಉಂಟು ಎಂದು ಇಂತು ಏಸದೆ ಅಕಟಕಟ ಸೊರಹುವರೆ ವಾಸಿಷ್ಠಿಯೇನೆ.
ದೇವೇಂದ್ರ ಕೇಳ್ತಾನೆ ಬೇಸರ ಮಾಡ್ಕೊಳ್ಳೋದಿಲ್ಲ ಅಂತ ಹೀಗೆ ಹರಡ್ತಾ ಇದೆಯಾ ವಶಿಷ್ಠನೇ? ನಾ ಸ್ವರಹಿದ ಆತನ ಅವನ ಅಧಿಕನಲ್ಲದನೆ ಹೇಳಿ. ಅದಕ್ಕೆ ವಶಿಷ್ಠ ಹೇಳ್ತಾನೆ, ನಾ ಸ್ವರಹಿದ, ನಾನು ಹರಟಿದ ಆತನ್ ಅವನ ಅಧಿಕನಲ್ಲವೇ ಹೇಳಿ. ಹಾಗಾದ್ರೆ ನಾನು ಹೇಳಿದಂತ ಹರಿಶ್ಚಂದ್ರ ಅಧಿಕನಲ್ಲವೇ, ಶ್ರೇಷ್ಠನಲ್ಲವೇ ಹೇಳು ಅಂತ ಅಂದಾಗ, ಮುನಿದ ಮೋರೆಯೊಳೆಂದನೆ. ಮುನಿದ ಮೋರೆಯೊಳ್ ಕೋಪಿಸಿಕೊಂಡ ಮುಖದಿಂದ ಹೇಳ್ತಾನೆ, ರಾಸಿವನ್ನುಂಟು ಅಧಿಕನ್ ಅಹನೆನಲ್, ರಾಸಿವಂಟು ಅಧಿಕನೆನಲ್, ರಾಶಿ ಉಂಟು ಅವನ ಬಳಿಯಲ್ಲಿ, ಹಣದ ರಾಶಿ ಇದೆ, ಅದಕ್ಕೆ ಅಧಿಹನ ಅಧಿಕ, ಅವನು ಶ್ರೇಷ್ಠ ಅಂತ ನೀವು ಹೇಳ್ತಾ ಇದ್ದೀರ. ಏನಲ್ ರಾಶಿ ಒಂದುಂಟು ಅಧಿಕನ್ ಅಧಿಕ ನಹನ್ ಏನಲು, ಒಂದ ಮಾತು ಈ ಸಭೆಯೊಳೇಕೆ, ಹಣದ ಈ ಮಾತು ಯಾಕೆ ಈ ಸಭೆಯಲ್ಲಿ, ಸತ್ಯನೇ ಏಳೆನಲು, ಅವನು ಸತ್ಯವಂತನೇ ಹೌದೇ ಅಲ್ವೇ ಏಳು ಎನ್ನಲು, ಅದಕ್ಕೆ ಆತ ಹೇಳ್ತಾನೆ ಒನ್ನ ಏಳೆನ್ನಲು, ಸತ್ಯ ಲೇಷ, ಸತ್ಯ ಸ್ವಲ್ಪವೂ ಸ, ಅಂಥವನು ಆಳುವ, ಅಂಥವನು ಆಳುತ್ತಿರುವ ದೇಶದಳು ಕೇಳದು ಅರಿಯೆ, ಕೇಳಿ ನಾನು ತಿಳಿದಿಲ್ಲ ಎನ್ನುವಂಥ ಒಂದು ಮಾತನ್ನು ಆತ ಹೇಳ್ತಾನೆ. ಕೇಳ್ದರಿಯನು ಎಂದ ವಿಶ್ವಾಮಿತ್ರ, ಕೇಳ್ದು ತಿಳಿಯೇ ಎಂದು ವಿಶ್ವಾಮಿತ್ರ ಇಲ್ಲಿ ಹೇಳ್ತಾನೆ. ಮುಂದಿನ ಪದ್ಯ ಅದಕ್ಕೆ ಒಂದು ಉದಾಹರಣೆಯನ್ನು ಆತ ಇಲ್ಲಿ ಸ್ಪಷ್ಟಪಡಿಸ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಹರಿಶ್ಚಂದ್ರ ಹಿಂದೆ ಏನು ಮಾಡ್ದ, ಎಸವ ಮಗನಿಲ್ಲದಡೆ ನರಕಬಹುದೆಂದು ಚಿಂತಿಸಿ ವರುಣನಲ್ಲಿ ವರಂ ಪಡೆಯಲ್ ಆತನ ಯಾಗ ಪಶುವ ಮಾಡುವೆನೆಂದು ಮರಳೀವೆಯಾದಡೆ ಈವೆನು ಮಗನ ನಿನಗೆಂದನೆ, ಶಿಶುವಾದನೆಂಬುದಾದಡೆ ಸಾಕೆನಲ್ ಕೊಡಲು ಉಸಿದು ಅಡವಿಗಟ್ಟಿ ಬೈಚಿಟ್ಟನೆಂಬುದನ್ ನಿಂತು ಎಸೆವ ವೇದಂಗಳೊಳು ಕೇಳಿ ಪಗಳುವಡೆ ಅರಿದು ನಿನ್ನದೀ ವಶವೆಂದನು. ಹಿಂದೆ ಹರಿಶ್ಚಂದ್ರನಿಗೆ ಸಂತಾನ ಆಗಿರಲಿಲ್ಲ, ಸಂತಾನ ಆಗಿಲ್ಲದೆ ಇದ್ದಂಥ ಒಂದು ಸಂದರ್ಭದಲ್ಲಿ ಆತ ವರುಣನನ್ನು ಕೇಳ್ಕೊಳ್ತಾನೆ. ಎಸೆವ ಮಗನಿಲ್ಲದಡೆ, ಎಸೆವ ಅಂದರೆ ಶೋಭಿಸುವ, ವಂಶವನ್ನು ಬೆಳೆಸುವ, ಶೋಭಿಸುವ ಮಗನು ಇಲ್ಲದಡೆ, ಮಗನು ಇಲ್ಲದೇ ಇದ್ದಾಗ ನರಕಬಹುದೆಂದು, ನರಕ ಸಂಭವಿಸುತ್ತೆ ಎಂದು ನರಕಬಹುದೆಂದು ಚಿಂತಿಸಿ, ಆಗಿನ ಕಾಲದ ಲೋಕ ನೀತಿಗಳಿವೆಲ್ಲ, ಮಕ್ಕಳಿಲ್ಲ ಅಥವಾ ಗಂಡು ಮಕ್ಕಳಿಲ್ಲ ಅಂತ ಅಂದರೆ ಪರಲೋಕದಲ್ಲಿ ಮುಕ್ತಿ ಇಲ್ಲ ಎನ್ನುವಂಥ ಒಂದು ನಂಬಿಕೆ, ಮತ್ತು ಅವರೇ ಪಿತೃಕಾರ್ಯಗಳನ್ನು ಮಾಡಬೇಕು ಗಂಡು ಮಕ್ಕಳೇ ಎನ್ನುವಂಥ ಒಂದು ನಂಬಿಕೆ ಅಂದಿನಿಂದ ಇಂದಿನವರೆಗೆ ನಡೆಯುತ್ತಾ ಬಂದಿರತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಅಂದರೆ ಪುತ್ರ ಅಂತಕ್ಕಂಥ ಒಂದು ಶ್ರೇಷ್ಠ ಎನ್ನುವಂಥ ಒಂದು ವಿಚಾರವನ್ನು ಇಲ್ಲಿ ಹೇಳ್ತಾ ಪಾರಲೌಕಿಕವಾದಂಥ ವಿಚಾರಗಳಿಗೆ ಈ ಪುತ್ರನೇ ಪಿಂಡವನ್ನು ನೀಡಬೇಕು, ಆಗ ಮಾತ್ರ ಅವರಿಗೆ ಮುಕ್ತಿ ಸಿಗುತ್ತೆ, ಸ್ವರ್ಗ ಸಿಗುತ್ತೆ ಎನ್ನುವಂಥ ಒಂದು ನಂಬಿಕೆ ಏನಿತ್ತು ಹಿಂದೆ, ಈಗಲೂ ಸಹ ಅದು ಬಹುತೇಕ ಸನ್ನಿವೇಶದಲ್ಲಿ ಇರ್ತಕ್ಕಂಥ ನಾವು ಕಾಣ್ತೀವಿ. ಹೆಣ್ಣು ಮಕ್ಕಳಿಗೆ ಈ ಅವಕಾಶವನ್ನು ಇದುವರೆಗೆ ನೀಡಲಾಗಿಲ್ಲ, ಇಂಥ ಒಂದು ನಂಬಿಕೆ, ಇಂಥ ಒಂದು ಮೌಢ್ಯ, ಇದು ಮೌಢ್ಯ ಅಂತಲೇ ಕರಿಬೇಕು ನಾವು, ಮಕ್ಕಳು ಹೆಣ್ಣು ಮಕ್ಕಳು ಮುಕ್ತಿಯನ್ನು ಕೊಡಲಾರರು, ಕೇವಲ ಗಂಡು ಮಕ್ಕಳು ಮಾತ್ರ ಮುಕ್ತಿಯನ್ನು ಕೊಡ್ತಾರೆ ಎನ್ನುವಂಥ ಒಂದು ಮೌಢ್ಯ ಏನಿದೆ, ಆ ಮೌಢ್ಯಕ್ಕೆ ಒಂದು ಆಧಾರ ಇಲ್ಲ, ಅದು ಒಂದು ಕಲ್ಪಿತವಾದಂಥ ಜಗತ್ತು. ಸ್ವರ್ಗ ನರಕ ಅಂತಕ್ಕಂಥದ್ದು ಕಲ್ಪಿತ ಜಗತ್ತು, ಆ ಕಲ್ಪಿತ ಜಗತ್ತೇನು ಇದೆ ಅದನ್ನು ನಂಬಿಕೊಂಡು ಇವತ್ತು ಸಹ ಜನಗಳು ಅದೇ ಮಾತನ್ನು ಆಡ್ತಾ ಇದ್ದಾರೆ, ಅದೇ ಪದ್ಧತಿಯನ್ನು ಅನುಸರಿಸ್ತಾ ಇದ್ದಾರೆ. ಅದಕ್ಕೆ ಬಸವಣ್ಣವರು ಹೇಳ್ತಾರೆ, ಮರ್ತ್ಯಲೋಕವೆಂಬುದು ಕರ್ತಾರನ ಕಣ್ಮಠವಯ್ಯ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರು, ಅಲ್ಲಿ ಸಲ್ಲುವವರು ಇಲ್ಲಿಯೂ ಸಲ್ಲುವರು ಎನ್ನುವಂಥ ಮಾತನ್ನು ಬಸವಣ್ಣವ್ರು ಹೇಳ್ತಾರೆ. ಮರ್ತ್ಯಲೋಕ ಎನ್ನುವುದು ಒಂದು ಕಮ್ಮಟ ಶಾಲೆ, ಆ ಕಮ್ಮಟ ಶಾಲೆ ಏನಿದೆ, ಮನುಷ್ಯನ ಬದುಕು ಹೇಗಿರುತ್ತೆ ಇಲ್ಲೇ ಸ್ವರ್ಗ ನರಕ ಕಷ್ಟ ಸುಖ ಎಲ್ಲ ಇದೆ, ಒಂದು ಕಮ್ಮಟ ಶಾಲೆ ಅಂತ, ಹಣವನ್ನು ಟಂಕಿಸುವಂಥ ಶಾಲೆ ಅದು ಮೈಸೂರಿನಲ್ಲಿರ್ತಕ್ಕಂಥದ್ದು, ಅದನ್ನು ನೀವು ಕೇಳಿದ್ದೀರ. ಅಂದರೆ ಆ ಲೋಹವನ್ನು ದ್ರವರೂಪಕ್ಕೆ ಅರಿಸಿ ಆ ಒಂದು ಅಚ್ಚಿಗೆ ಇಳಿಸಿ ಒಂದು ರೂಪವನ್ನು ಕೊಟ್ಟು ಅದನ್ನು ಮತ್ತೆ ಘನರೂಪಕ್ಕೆ ಅದನ್ನು ತಂದ ಸಂದರ್ಭದಲ್ಲಿ ಅದಕ್ಕೆ ಒಂದು ರೂಪ ಬರುತ್ತೆ, ನಾಣ್ಯದ ರೂಪ ಬರುತ್ತೆ. ಅದೇ ರೀತಿಯಲ್ಲಿ ಮನುಷ್ಯನನ್ನು ಸಹ ಈ ಲೋಕದಲ್ಲೇ ಕಷ್ಟ ಸುಖಗಳು ಏನಿದ್ದಾವೆ ಪರೀಕ್ಷೆಗೆ ಒಳಪಡಿಸ್ತಾನೆ, ಹಾಗೆ ಪರೀಕ್ಷೆಗೆ ಒಳಸಿ
ಪರೀಕ್ಷೆಗೆ ಒಳಪಡಿಸಿದ ನಂತರ ಸಮರ್ಥನಾದವನೇನಿದ್ದಾನೆ, ಆ ಸಮರ್ಥನಾದವನು ಸಹಜವಾಗಿ ಈ ಲೋಕದಲ್ಲಿ ಒಂದು ಬದುಕಿನನ್ನ ಅರ್ಥಪೂರ್ಣವಾಗಿ ಕಳೀತಾ ಹೋಗ್ತಾನೆ ಅನ್ನೋ ಮಾತನ್ನ ಬಸವಣ್ಣವ್ರು ಹೇಳ್ತಾರೆ ಅಂತ. ಹಾಗಾಗಿ ಇಲ್ಲಿ ಎಸವ ಮಗನು ಇಲ್ಲದಡೆ, ಶೋಭಿಸುವಂತ ಮಗನು ಇಲ್ಲದಡೆ, ಇದಿನ್ನೊಂದು ನಂಬಿಕೆಯನ್ನ, ಲೌಕಿಕ ನಂಬಿಕೆಯನ್ನ ನಾವಿಲ್ಲಿ ಗಮನಿಸ್ಬೇಕು ಅಂತ. ಯಾಕೆಂದ್ರೆ ಇದು ರಾಜಪ್ರಭುತ್ವ, ರಾಜಪ್ರಭುತ್ವದಲ್ಲಿ ರಾಜನ ಮಗನೇ ಮುಂದೆ ರಾಜನಾಗ್ತಾನೆ. ಹಾಗಾಗಿ ರಾಜನ ಕರ್ತವ್ಯ ಏನಿದೆ, ಒಂದು ಸಂತಾನವನ್ನ ತನ್ನ ರಾಜ್ಯಕ್ಕೆ ಕೊಡಬೇಕಾಗಿರ್ತಕ್ಕಂಥದ್ದು ರಾಜನಾದವನ ಕರ್ತವ್ಯ. ಹಾಗೆ ಕೊಡದೆ ಹೋದ್ರೆ ಆ ರಾಜ್ಯ ಮುಂದೆ ಅರಾಜಕವಾಗತ್ತೆ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸ್ತಾ ಹೋಗ್ತೇವೆ. ಎಸವ ಮಗನಿಲ್ಲದಡೆ ನರಕ ಹೋದೆಂದು, ಶೋಭಿಸುವಂತ ಮಗ ಇಲ್ಲದೆ ಹೋದ್ರೆ ನರಕ ಸಂಭವಿಸುತ್ತೆ ಎಂದು ಚಿಂತಿಸಿ ಯೋಚಿಸಿ, ವರುಣನಲ್ಲಿ ವರಂ ಪಡೆಯಲ್, ವರುಣನಲ್ಲಿ ವರುಣ ದೇವನನ್ನ ಪ್ರಾರ್ಥಿಸಿ ವರವನ್ನ ಪಡೆಯಲು, ವರಂ ಪಡೆಯಲ್ ಆತನ ಯಾಗ ಪಶುವ ಮಾಡುವೆನೆಂದು, ಮರಳಿ ಈವೆಯಾದಡೆ ಈವೇನು ಮಗನ ನಿನಗೆಂದನೆ. ಅದಕ್ಕೆ ವರುಣ ಕೇಳ್ತಾನೆ, ನೀನು ನಾನು ಯಾವ ಪುತ್ರ ಸಂತಾನವನ್ನು ನಿನಗೆ ಕೊಡ್ತೇನೋ ಆ ಮಗುವನ್ನೇ ನನಗೆ ಯಾಗದಲ್ಲಿ ಬಲಿ ಕೊಡಬೇಕು ನನಗೆ ಅನ್ನೋ ಮಾತನ್ನ ವರುಣ ಕೇಳ್ಕೊಳ್ತಾನೆ. ಯಾಗ ಪಶುವ ಮಾಡುವೆನೆಂದು, ಯಾಗಕ್ಕೆ ಪಶು, ಪಶು ಅಂದ್ರೆ ಪ್ರಾಣಿ ಅಂತ, ಅವನನ್ನ ಕತ್ತರಿಸಿ ಯಾಗಕ್ಕೆ ಸಮರ್ಪಿಸ್ತೇನೆ, ನನಗೆ ಮರಳಿ ಕೊಡ್ತೇನೆ ಅನ್ನೋ ಮಾತನ್ನ ನೀನೇನಾದ್ರೂ ಕೊಡೋದಾದ್ರೆ ನಾನು ನಿನಗೆ ಆ ಮಗುವನ್ನ ಪಡೆಯುವಂತ ವರವನ್ನ ನಿಮಗೆ ಕೊಡ್ತೇನೆ. ಯಾಗ ಪಶುವ ಮಾಡುವೆನೆಂದು ಮರಳಿ ಈವೆಯಾದಡೆ, ಮರಳಿ ನನಗೆ ಮರಳಿಸುವೆಯಾದಡೆ ಈವೇನು ಮಗನ, ಈವೇನು ನೀಡ್ತೇನೆ ನಿನಗೆ ಮಗನ, ನಿನಗೆ ಎಂದನೆ, ನಿನಗೆ ಮಗನನ್ನ ನೀಡ್ತೇನೆ ಅಂತ ವರುಣದೇವ ಹೇಳ್ತಾನೆ. ಯಾರಿಗೆ? ಹರಿಶ್ಚಂದ್ರನಿಗೆ ಹೇಳ್ತಾನೆ. ಅದಕ್ಕೆ ಹರಿಶ್ಚಂದ್ರ ಏನ್ ಮಾಡ್ತಾನೆ, ಇದನ್ನು ನೆನಪಿಸ್ಕೊಳ್ತಾನೆ. ಕೌಶಿಕ ವಿಶ್ವಾಮಿತ್ರನ, ಕೌಶಿಕ ವಶಿಷ್ಠನ ಮುಂದೆ ಇಂದ್ರಲೋಕದಲ್ಲಿ ಇಂದ್ರನ ಮುಂದೆ ತುಂಬಿರ್ತಕ್ಕಂಥ ಆ ಸಭೆಯಲ್ಲಿ ಈ ವಿಚಾರವನ್ನು ನೆನಪಿಸ್ತಾನೆ. ಹರಿಶ್ಚಂದ್ರನ ಯೋಗ್ಯತೆ ಏನು, ಅವನ ಘನತೆಯ ಬಗ್ಗೆ ದೊಡ್ಡದಾಗಿ ಅವನ ಗುರುವಾದಂಥ ನೀನು ಏನು ಹೇಳ್ತಾ ಇದೀಯಾ ಅದು ಎಷ್ಟು ಸರಿ, ಎಷ್ಟು ಸತ್ಯ ಅನ್ನೋ ಮಾತನ್ನ ಆತೆಯಲ್ಲಿ ಹೇಳ್ತಾ ಹೋಗ್ತಾನೆ. ಶಿಶುವಾದನೆಂಬುದಾದೊಡೆ ಸಾಕೆನಲ್, ಕೊಡಲು ಮಕ್ಕಳಾಗ್ಲಿ, ಮಕ್ಕಳಾದ್ರೆ ಸಾಕು ಅಂತ ಯೋಚಿಸ್ತಾ ಇದ್ದಂತ ಹರಿಶ್ಚಂದ್ರ, ಶಿಶುವಾದನ್ ಎಂಬುದು ಆದಡೆ, ಶಿಶುವಾದನ್ ಮಗು ಆಯಿತು ಎಂಬುದು ಆದಡೆ ಸಾಕೆನಲ್, ಅಂದ್ರೆ ಮಗ ಹುಟ್ಟಿದ ಅಂತ ಅನ್ಸ್ಕೊಂಡ್ಬಿಟ್ರೆ ಸಾಕು ಅಂತ. ಈಗಲೂ ಸಹ ಅದನ್ನೇ ನಾವು ಕಾಣ್ತೀವಿ, ಅಂದ್ರೆ ಮಗು ಹುಟ್ಟಿತು ಅಂತ ಅಂದ್ರೆ ಸಾಕು, ಅವನಿಗೆ ಪುರುಷತ್ವ ಇದೆ ಅನ್ನೋ ಒಂದು ನಂಬಿಕೆ, ಸಮಾಜದ ಗೌರವ ಇವತ್ತು ಇರ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಹೆಣ್ಣಿಗೆ ಮಗುವನ್ನ ಪಡೆದ್ರೆ ಸಾಕು, ಆಕೆ ಬಂಜೆತನ ಹೊರಟೋಗುತ್ತೆ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಕಾಣ್ತೀವಿ ಅಂತ. ಆ ದೃಷ್ಟಿಯಿಂದ ಆತ ಮಾತು ಕೊಡ್ತಾನೆ, ಶಿಶುವಾದನ್ ಎಂಬುದು ಆದಡೆ ಸಾಕಿನಲ್, ಕೊಡಲು ಉಸಿದು ಅಡವಿಗಟ್ಟಿ, ಅದನ್ನ ಕೊಡದೆ ಮಗು ಆಯಿತು, ಆ ಮಗುವನ್ನ ಬಲಿ ಕೊಡದೆ, ಬಲಿ ಕೊಡದೆ ಆತನನ್ನ ಏನ್ ಮಾಡ್ತಾನೆ, ಯಾಗ ಪಶುವನ್ನಾಗಿ ಮಾಡೋದಿಲ್ಲ. ಹಾಗೆ ಯಾಗ ಪಶುವನ್ನಾಗಿ ಮಾಡದೇ ಇರತಕ್ಕಂತ ಸಂದರ್ಭದಲ್ಲಿ ಅವನೇನ್ ಮಾಡ್ತಾನೆ, ಅಡವಿಗಟ್ಟಿ ಬೈಚಿಟ್ಟ. ಹರಿಶ್ಚಂದ್ರ ಕೊಟ್ಟ ಮಾತನ್ನ ತಪ್ಪಿದ ಅನ್ನ ಮಾತನ್ನ ಕೌಶಿಕ ಹೇಳ್ತಾನೆ ಆ ಇಂದ್ರ ಸಭೆಯಲ್ಲಿ. ನೀನ್ ಹೇಳ್ತಾ ಇದ್ಯಾ ಸುಳ್ಳು ಹೇಳಲ್ಲ ಅಂತ, ಇದು ಸುಳ್ಳಲ್ವೇ, ಮಗು ಆಗಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ವರುಣನನ್ನ ಕೋರಿ ಮಗುವನ್ನ ಪಡ್ಕೊಳ್ಳೋದಕ್ಕೆ ಹೊರಟಂತ ಸಂದರ್ಭದಲ್ಲಿ ವರುಣ ಆತನಿಗೆ ಹೇಳ್ತಾನೆ, ನೀನು ನಾನು ದಯಪಾಲಿಸಿದಂತ ಆ ಮಗುವನ್ನ ನೀನು ಯಾಗ ಪಶುವಾಗಿ ನನಗೆ ಮರಳಿ ಈವೆಯಾದಡೆ, ಮರಳಿ ನೀಡುವುದಾದರೆ ನಾನು ಆ ಮಗುವನ್ನ ಕೊಡ್ತೇನೆ ಅಂತ ಹೇಳಿದಾಗ, ಆ ಮಗುವನ್ನ ವರುಣ ನೀಡಿದ ಸಂದರ್ಭದಲ್ಲಿ ಹರಿಶ್ಚಂದ್ರ ಆ ಮಗುವನ್ನ ಕಾಡಿನಲ್ಲಿ ತೆಗೆದುಕೊಂಡು ಬಚ್ಚಿಟ್ಟ. ಇದು ಕೊಟ್ಟ ಮಾತನ್ನ ತಪ್ಪಿದ್ದಲ್ವೇ, ಅದು ಸುಳ್ಳಾಗ್ಲಿಲ್ವೇ, ಮೋಸ ಆಗ್ಲಿಲ್ವೇ? ಬೈಚಿಟ್ಟನ್ ಎಂಬುದನ್, ಬಚ್ಚಿಟ್ಟ ಎಂಬುದನ್ ಇಂತು ಎಸವ ವೇದಂಗಳೊಡು, ಇಂತು ಎಸವ, ಇಂತು ಈ ರೀತಿಯಾಗಿ ಎಸವ ಶೋಭಿಸುವಂತ ವೇದಂಗಳೊಡು, ವೇದಗಳು ಏನ್ ಹೇಳ್ತವೆ ಆ ರೀತಿಯಲ್ಲಿ ಅಷ್ಟೊಂದು ಸ್ಪಷ್ಟವಾಗಿರ್ತಕ್ಕಂತ ಒಂದು ಮಾತನ್ನ ಕೇಳಿ ಪಗಳುವಡೆ. ಇದು ವೇದಗಳು ಹೇಳುವಂತೆ ಇದು ಸಹ ಅಷ್ಟು ಸ್ಪಷ್ಟವಾಗಿದೆ, ಆದ್ರೆ ನೀನೇನ್ ಹೇಳ್ತಾ ಇದ್ದೀ, ವೇದಂಗಳೊಡು ಕೇಳಿ ಪಗಳುವಡೆ ಅರಿದು, ಪಗಳುವಡೆ ಹೊಗಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅರಿದು ನಿನ್ನದು ಈ ವಶವೆಂದನು. ಅಯ್ಯೋ
ನೀನು ಈ ರೀತಿಯ ಮನುಷ್ಯ ನೀನು ಇಡೀ ಜಗತ್ತಿಗೆ ಗೊತ್ತು ವೇದ ಹೇಳಿದಂತ ಒಂದು ಮಾತಿನ ರೀತಿಯಲ್ಲಿ ಇದೆ ಅಂತ ಅಷ್ಟು ಸ್ಪಷ್ಟವಾಗಿದೆ ಅಂತ ಇದು ಎಲ್ಲರಿಗೂ ಗೊತ್ತಿದ್ರು ಸಹ ನಿನಗೂ ಸಹ ಗೊತ್ತಿರಲೇಬೇಕು ಆದ್ರೆ ನೀನು ಅದನ್ನ ಹೀಗೆ ಹೇಳ್ತಾ ಇದೀಯ ಇಲ್ಲ ಅದು ಹಾಗಲ್ಲ ಅನ್ನೋ ರೀತಿಯಲ್ಲಿ ಅವನು ಸುಳ್ಳೇ ಹೇಳಿಲ್ಲ ಕೊಟ್ಟ ಮಾತನ್ನ ನಡೆಸ್ಕೊಡ್ತಾನೆ ಆ ಸುಳ್ಳನ್ನ ಹೇಳಲ್ಲ ಮತ್ತೆ ಮೋಸ ಮಾಡಲ್ಲ ವಂಚನೆ ಮಾಡಲ್ಲ ಅಂತ ಸತ್ಯಸಂಧ ಅನ್ನೋ ಮಾತೆಲ್ಲ ನೀನು ಹೇಳ್ತಾ ಇದೀಯ ಆದ್ರೆ ಅವನ ನಡವಳಿಕೆ ಆ ರೀತಿ ಇದೆಯೇ ಅದಕ್ಕೆ ಈ ಒಂದು ಉದಾಹರಣೆಯನ್ನ ಕೇಳು ಆತ ಮಗನನ್ನ ಪಡೆಯುವಂತ ಸಂದರ್ಭದಲ್ಲಿ ಈ ವರುಣದೇವ ಮಾತನ್ನ ತೆಗೆದುಕೊಂಡಿದ್ದ ಒಂದು ಪಕ್ಷ ನಾನು ಕೊಟ್ಟಂತ ಮಗು ನನಗೆ ಬಲಿಯಾಗಿ ಕೊಡದೆ ಹೋದ್ರೆ ನನ್ನ ವಶಕ್ಕೆ ಕೊಡದೆ ಕೊಡೋದಾದ್ರೆ ನಾನು ನಿನಗೆ ಮಗುವನ್ನ ಸಂತೈಸ್ತೀನಿ ಅಥವಾ ದಯಪಾಲಿಸ್ತೇನೆ ಅಂತ ಏನು ಹೇಳ್ದ ಆದ್ರೆ ಸಂತಾನವನ್ನ ಪಡೆದುಕೊಂಡ ಆದ ನಂತರ ಮೋಸ ಮಾಡ್ಲಿಲ್ವೇ ಈ ರೀತಿ ಈ ದೇವತೆಗಳನ್ನ ಮಕ್ಕಳನ್ನ ಪಡೆದ್ರು ಅನ್ನೋದು ನೀವು ರಾಮಾಯಣದಲ್ಲೂ ಕೇಳ್ತೀರಾ ಮಹಾಭಾರತದಲ್ಲೂ ಈ ಪ್ರಸಂಗಗಳು ಬರ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ ಆದ್ರೆ ಇದನ್ನ ನಾವು ವೈಜ್ಞಾನಿಕವಾಗಿ ವಿಚಾರವನ್ನ ಮಾಡಿದಾಗ ನಿಯೋಗ ಪದ್ಧತಿ ಅನ್ನೋದು ಅಂದಿನ ಕಾಲದಲ್ಲಿ ಚಾಲ್ತಿಯಲ್ಲಿತ್ತು ಅನ್ನೋದನ್ನ ನಾವು ಕಾಣ್ತೀವಿ ವಾಸ್ತವದಲ್ಲಿ ಇವೆಲ್ಲ ಕಲ್ಪನೆಗಳು ಈಗ ಇಲ್ಲಿ ವರುಣದೇವನಿಂದ ಮಗುವನ್ನ ಮಗು ಪಡ್ಕೊಂಡ ಅಂತ ಹೇಳೋದು ವೈಜ್ಞಾನಿಕವಾಗಿ ಎಷ್ಟು ಸತ್ಯ ಹಾಗೆ ದಶರಥ ಅಗ್ನಿಕುಂಡದಲ್ಲಿ ಮೂಡಿ ಬಂದ ಅಗ್ನಿಮೂರ್ತಿಯಿಂದ ಪಡೆದುಕೊಂಡಂತ ಒಂದು ಪಾಯಸದಿಂದ ತನ್ನ ಮಡದೇರಿಗೆ ಹಂಚಿದ ಮಕ್ಕಳಾಯಿತು ಅಂತಕ್ಕಂಥದ್ದು ವೈಜ್ಞಾನಿಕವಾಗಿ ಎಷ್ಟು ಸತ್ಯ ಅಂದ್ರೆ ಪುರುಷ ಪ್ರಧಾನ ಸಮಾಜದಲ್ಲಿ ಸಹಜವಾಗಿ ಹೆಣ್ಣನ್ನ ಹೀಗೆಳೆದ್ರು ಚಿಂತೆ ಇಲ್ಲ ಪುರುಷನಿಗೆ ಅಗೌರವ ತೋರ್ಬಾರ್ದು ಎನ್ನುವಂತ ಒಂದು ಕಾರಣಕ್ಕೋಸ್ಕರ ಇಂಥ ಒಂದು ಕಲ್ಪಿತ ಕಥೆಗಳನ್ನ ಕಟ್ಟಿರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಹೋಗ್ತೀವಿ ಅಂದ್ರೆ ನಿಯೋಗ ಪದ್ಧತಿ ಅಂದ್ರೆ ರಾಜನಾದವನು ತನ್ನ ಸಂತಾನವನ್ನ ಮುಂದುವರಿಸೋದಕ್ಕೋಸ್ಕರ ಆತನಲ್ಲಿ ಆ ಸಾಮರ್ಥ್ಯ ಇಲ್ಲದೆ ಹೋದಲ್ಲಿ ಆತನ ಮಡದಿಯಾದಂಥವಳು ಏನ್ ಮಾಡ್ತಾಳೆ ಸಹಜವಾಗಿ ಈ ಒಂದು ಧರ್ಮ ಆಪತ್ ಧರ್ಮ ಅಂತ ಕರೀತಾರೆ ನಿಯೋಗ ಪದ್ಧತಿ ಏನಿದೆ ಆ ನಿಯೋಗ ಪದ್ಧತಿ ಆಪತ್ ಧರ್ಮ ಅಂತ ಕರೀತಾರೆ ಈ ಆಪತ್ ಧರ್ಮದ ಪ್ರಕಾರ ರಾಜನ ಮಡದಿ ಬೇರೊಬ್ಬನನ್ನ ಕೂಡಿ ಆ ಕೂಟ ಏನಿದೆ ಕೂಟ ಸಂತಾನವನ್ನ ಪಡೆಯೋದಕ್ಕೆ ಮಾತ್ರ ಒಮ್ಮೆ ಮಾತ್ರ ಕೂಟ ಮತ್ತೆ ಮತ್ತೆ ಅವನಿಂದ ದೈಹಿಕ ಸಂಪರ್ಕವನ್ನು ಹೊಂದಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಶಾಸ್ತ್ರಗಳು ಅನುಮತಿಯನ್ನ ನೀಡ್ತವೆ ಯಾಕೆಂದ್ರೆ ಲೋಕೋದ್ಧಾರಕ್ಕಾಗಿ ವಂಶೋದ್ಧಾರಕ್ಕಾಗಿ ಮಗುವನ್ನ ಪಡೆಯೋದಕ್ಕೆ ಆ ರಾಜ ಅಥವಾ ಚಕ್ರವರ್ತಿಯಿಂದ ಸಾಧ್ಯವಾಗದೆ ಹೋದರೆ ಬೇರೊಬ್ಬ ಪುರುಷನಿಂದ ಸಂತಾನವನ್ನ ಪಡೆಯುವಂತ ಒಂದು ಅವಕಾಶ ಏನಿದೆ ನಿಯೋಗ ಪದ್ಧತಿ ಅಂತಕ್ಕಂಥದ್ದು ಆ ಪದ್ಧತಿಯಿಂದ ಪಡೆದುಕೊಂಡಿರ್ತಕ್ಕಂಥದ್ದು ಅನ್ನೋದನ್ನ ನಾವಿಲ್ಲಿ ಸೂಕ್ಷ್ಮ ಗಮನಿಸ್ಬೇಕು ಅಂತ ಹೇಳಿದೆ ಅಷ್ಟೆ ಆದ್ರೆ ಕಥೆನಲ್ಲಿ ಅದರ ಒಂದು ಉಲ್ಲೇಖ ಏನಿಲ್ಲ ಹಾಗಾಗಿ ಇಲ್ಲಿರ್ತಕ್ಕಂತ ಹರಿಶ್ಚಂದ್ರನಿಗೆ ಮಗ ಲೋಹಿತಾಶ್ವ ಏನ್ ಹುಡ್ತಾನೆ ಆ ಲೋಹಿತಾಶ್ವ ಅಂತಕ್ಕಂಥವನು ಈತ ಕೊಟ್ಟಿದ್ದ ವರದಿಂದಲೇ ಅನ್ನೋ ಒಂದು ವಿಚಾರವನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸ್ಬೇಕಾಗತ್ತೆ ನಿನ್ನದು ಈ ವಶವೆಂದನು ನಿನ್ನ ಮಾತುಗಳು ಅರ್ಥವಿಲ್ಲದೆ ಇರ್ತಕ್ಕಂಥವುಗಳು ಈ ರೀತಿಯಾದವುಗಳು ಇಡೀ ಜಗತ್ತಿಗೆ ಗೊತ್ತಿದ್ರೂ ಸಹ ನೀನು ಮುಚ್ಚಿಡ್ತೀಯ ಅನ್ನೋ ಮಾತನ್ನ ಆತ ಇಲ್ಲಿ ಹೇಳ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ ಅಂದ್ರೆ ಕೌಶಿಕ ಹೇಳ್ತಾನೆ ಇಡೀ ಜಗತ್ತಿಗೆ ಗೊತ್ತಿದೆ ವೇದಗಳಷ್ಟೇ ಸ್ಪಷ್ಟವಾಗಿರ್ತಕ್ಕಂಥ ವಿಚಾರ ಎಲ್ಲರಿಗೂ ಗೊತ್ತಿದ್ರು ಸಹ ನೀನು ಅದನ್ನ ಮುಚ್ಚಿಡ್ತಾ ಇದೀಯಾ ಅನ್ನೋ ಮಾತನ್ನ ಆತ ಹೇಳ್ತಾನೆ ಮಾತು ಕೊಟ್ಟಿದ್ದ ಮಾತನ್ನ ನಡೆಸ್ಕೊಡ್ಲಿಲ್ಲ ಅದಕ್ಕೆ ಅದು ಮುಂದೆ ಏನಾಗತ್ತೆ ಆ ಸನ್ನಿವೇಶ ಆ ಕಥೆಯನ್ನು ಮುಂದುವರಿಸ್ತಾನೆ ಕೌಶಿಕ ಇರಿದು ಉಸಿಗೆ ಅಬುಧಪತಿ ಮುನಿದು ಮಾಡಿದ ಜಡೋದರವ ಭಾವಿಸದೆ ಕಂಗೆಟ್ಟ ಜಾಡ್ಯಂ ಮಹಾದ್ವರಕ್ಕೆ ಪಶುವಂ ಮಗನ ಮಾಡಲಾರದೆ ಮೋಹದಿಂದ ಜಿಗರ್ತ ಮುನಿಯ ವರಸುತ ಶುನಶೇಪನಂ ತಂದು ಯಾಗವಿಧಿಗೆ ಅರಿದು ಬೀಳಲ್ಕೆ ಮನದಂದ ಪಾತಕನು ಭೂವರನ್ ಏತಕ್ಕೆ ಹೇಸದೆ ಒಗಳ್ವ ಎಂದನು ವಾಸಿಷ್ಠನಂ ಕೆಡೆ ನುಡಿದನು ಕೆಡೆ ಅಂದ್ರೆ ಕೆಟ್ಟ ಮಾತನ್ನ ನುಡಿತಾನೆ ಅದಕ್ಕೆ ಅವನಿಲ್ಲಿ ಹೇಳ್ತಾನೆ ಇರಿದು ಉಸಿಗೆ ಇರಿದು ದೊಡ್ಡದಾದಂತ ಸುಳ್ಳಿಗೆ ಇರಿದು ಉಸಿಗೆ ಅಬುಧಿಪತಿ ಅಂದ್ರೆ ವರುಣ ಇಲ್ಲಿ ಅಬುಧಿ ಅಬ್ಧಿ ಅಂದ್ರೆ ಸಾಗರ ಸಾಗರ ರಾಜ ಅಂದ ವರುಣ ಅಂದ್ರೆ ಮಳೆ ಅಂತ ಮಳೆ ಬಿದ್ದಾಗಲೇ ಸಾಗರ ತುಂಬತಕ್ಕಂಥದ್ದು ಅನ್ನೋ ಅರ್ಥದಲ್ಲಿ ಬಳಕೆ ಆಗಿರ್ಬೇಕಿಲ್ಲಿ ಅಂತ ಅನ್ಕೊಳ್ತೀನಿ ಇರಿದು ಉಸಿಗೆ ಅಬುಧಿಪತಿ ಮುನಿದು ಆತ ಮುನ್ಸ್ಕೊಳ್ತಾನೆ ವರುಣದೇವ ಮುನ್ಸ್ಕೊಳ್ತಾನೆ ಮಾಡಿದ ಜಡೋದರವ ಆತನಿಗೆ ಜಲಬಾಧೆಯನ್ನ ಉಂಟು ಮಾಡ್ದ ಅನ್ನೋ ಮಾತನ್ನ ಇಲ್ಲಿ ಬಳಸ್ತಾನೆ ಜಡೋದರವ ಭಾವಿಸದೆ ಕಂಗೆಟ್ಟ ಅವನ ಹೊಟ್ಟೆಯಲ್ಲಿ ಜಡೋದರ ರೋಗವನ್ನ ಉಂಟು ಮಾಡ್ತಾನೆ
ಉದರ ಅಂದ್ರೆ ಹೊಟ್ಟೆ ಅಂತ, ಜಡೋದರ ರೋಗವನ್ನು ಉಂಟು ಮಾಡ್ತಂತ. ಜಾಡ್ಯಂ, ಜಾಡ್ಯ ರೋಗ. ಮಹಾದ್ವರಕ್ಕೆ, ಮಹಾದ್ವರ ಆ ಯಾಗಕ್ಕೆ, ಮಹಾ ಯಾಗಕ್ಕೆ ಪಶುವಂ ಮಗನ ಮಾಡಲಾರದೆ ಈ ರೋಗಕ್ಕೆ ಅಂಜಿದ ಭಯಪಟ್ಟಂತ ಹರಿಶ್ಚಂದ್ರ.